Hello friends, welcome back to my channel. Ivat nanu simple agi one sweet helikodta idini malpuri anta helibittu. Idralli na just ond 4-5 ingredients na use maadta idivi uppunu seriskondo. So id hege madod anta helibittu nodana. Tumba simple matte interesting recipe idu. Modlu ond bowl ge nanu 200 gram astu maida hitna tagondidini. Nodi ee bowl alli full tumba ettra tumkondidini. 200 gram ide idu. Neevu nodibittu ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಬಿಟ್ಟು ಹಾಕೋಬೋದು, ಪರವಾಗಿಲ್ಲ. ನೆಕ್ಸ್ಟ್ ಇದಕ್ಕೆ 2 ಸ್ಪೂನ್ ಅಷ್ಟು ತುಪ್ಪ ಹಾಕೋತಾ ಇದ್ದೀನಿ ನಾನು. ನೆಕ್ಸ್ಟು 2 ಸ್ಪೂನ್ ಅಷ್ಟು ಅಥವಾ 2.5 ಸ್ಪೂನ್ ಅಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ ನಾನು. ನೆಕ್ಸ್ಟ್ ಇದಕ್ಕೆ ನೋಡಿ ಒಂದು 2 ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಳ್ಳಿ. ನೋಡಿ ಇದಿಷ್ಟನ್ನು ಫಸ್ಟು ಹಿಟ್ಟಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ತುಪ್ಪ ಸಕ್ಕರೆ ಚೆನ್ನಾಗಿ ಹೊಂದ್ಕೋಬೇಕು ಹಿಟ್ಟಲ್ಲಿ ಒಂದು 2 ನಿಮಿಷ. ನೋಡಿ ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕೋತಾ ಪೂರಿ ಹಿಟ್ಟಿನ ಹದಕ್ಕೆ ಇದನ್ನು ಕಲಿಸ್ಕೋಬೇಕು. ನೋಡಿ ಈ ಥರ ಒಂದು ಗೂಡ್ಕೊಂಡ್ಮೇಲೆ ಹಿಟ್ಟು ನೋಡಿ ಪೂರಿ ಹಿಟ್ಟಿನ ಹದಕ್ಕಿದೆ. ಒಂದು 5 ನಿಮಿಷ ಚೆನ್ನಾಗಿ ನಾದ್ಕೊಳ್ಳಿ. ಚೆನ್ನಾಗಿ ನಾದ್ಕೊಂಡಾದ್ಮೇಲೆ ಇದನ್ನು ಮತ್ತೊಂದು 5 ನಿಮಿಷ ಸೆಟ್ ಆಗೋದಕ್ಕೋಸ್ಕರ ಜಸ್ಟ್ ಎತ್ತಿಡಿ ಅಷ್ಟೇ. ತುಂಬ ಹೊತ್ತು ಎತ್ತಿಡೋದೇನು ಬೇಡ. ಒಂದು 5-10 ನಿಮಿಷ ಎತ್ತಿಟ್ಟರೆ ಸಾಕಿದನ್ನು. ನಾನು ಇವಾಗ ನಾದ್ಕೊಂಡು 5 ನಿಮಿಷ ಎತ್ತಿಟ್ಬಿಟ್ಟು ನಿಮಗೆ ತೋರಿಸ್ತೀನಿ. ಮಿಕ್ಸಿ ಜಾರಲ್ಲಿ ನಾನು ಒಂದು ಸಣ್ಣ ಬೌಲಲ್ಲಿ 1/2 ಬೌಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಇದಕ್ಕೆ 2 ಏಲಕ್ಕಿ ಹಾಕ್ಕೊಂಡು ಪೌಡರ್ ಮಾಡ್ಕೋತೀನಿ. ಅಂದರೆ ಫುಲ್ ಪುಡಿ ಸಕ್ಕರೆ ಪುಡಿ ಮಾಡ್ಕೋಬೇಕಿದನ್ನು. ನೋಡಿ ನಾನು ಒಂದು 5 ನಿಮಿಷ ಎತ್ತಿಟ್ಟಿದ್ದೆ. ಎಷ್ಟು ಸಾಫ್ಟಾಗಿ ಚೆನ್ನಾಗಾಗಿದೆ ನಾದದ ಮೇಲೆ. ಇವಾಗ ಇದನ್ನು ನೀವು ಪೂರಿ ನೀವು ಸಣ್ಣ ಸಣ್ಣದಾಗಿ ಪೂರಿ ಉಜ್ಜುತ್ತೀರಲ್ಲ ಆ ಥರ ಉಂಡೆ ಮಾಡಿಕೊಂಡು ಸ್ವಲ್ಪನೇ ಹಿಟ್ಟು ಹಾಕ್ಕೊಂಡು ಉಜ್ಜಿಬಿಟ್ಟು ಎತ್ತಿಟ್ಕೊಳ್ಳಿ. ನೋಡಿ ಇದನ್ನೀಗ ಪೂರಿಯಷ್ಟು ಅಳತೆಯಲ್ಲಿ ನೀವು ಉಜ್ಕೊಳ್ಳಿ. ಪೂರಿ ಲಟ್ಟಿಸ್ಕೊತೀರಲ್ಲ ಹಾಗೆ. ಹಿಟ್ಟು ಜಾಸ್ತಿ ಹಾಕ್ಕೊಂಡು ಲಟ್ಟಿಸ್ಕೋಬೇಡಿ. ನನಗೆ ಸ್ಟಗ್ಲ ಲಟ್ಟಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಇದನ್ನು ಫೋರ್ಕಲ್ಲಿ ಸ್ವಲ್ಪ ಈ ಥರ ಚುಚ್ಕೊಳ್ಳಿ. ಉಬ್ಬಬಾರ್ದು ಅಂತ ಅಷ್ಟೇ. ಎಣ್ಣೆ ಒಂದ್ಸರಿ ಕಾದ್ಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದರೊಳಗಡೆ ಹಾಕಿಬಿಟ್ಟು ಒಂದು 2 ಸೆಕೆಂಡ್ ಆದಮೇಲೆ ಒಂದು ಸೈಡು ನೀವು ಇದನ್ನು ನಿಧಾನಕ್ಕೆ ಮಡಚ್ಕೊಳ್ಳಿ. ನೋಡಿ ಈ ಸೈಡ್ ಮಡಚ್ಕೊಂಡು ಪ್ರೆಸ್ ಮಾಡಿ ಇಟ್ಕೊಳ್ಳಿ ಉಬ್ಬಿಡತ್ತಿಲ್ಲ ಅಂದರೆ. ಓಕೆ, ಅದಾದಮೇಲೆ ಮತ್ತೆ ಇನ್ನೊಂದು ಕಡೆ ಸೈಡು ಈ ಥರ ಮಡಚ್ಕೊಳ್ಳಿ. ಹೀಗೆ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಒಂಚೂರು ಅದು ಪೂರ ತನಕ ಅಷ್ಟೇ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಎರಡು ಕಡೆಯೂ ಈ ಥರ ಪ್ರೆಸ್ ಮಾಡಬೇಕು. ನಾನು ಇನ್ನೊಂದು ಇದರೊಳಗೆ ಹಾಕ್ಬಿಟ್ಟು ನಿಮಗೆ ತೋರಿಸ್ತೀನಿ. ನೋಡಿ ಇನ್ನೊಂದು ಹಾಕಿದ್ದೀನಿ. ಒಂದ್ಸರಿ ಆದಮೇಲೆ ನಿಧಾನಕ್ಕೆ ಇದನ್ನು ಫಸ್ಟು ಪ್ರೆಸ್ ಮಾಡ್ಕೊಳ್ಳಿ. ಈ ಕಡೆ ತಿರುಗಿಸ್ಕೊಂಡು ಹಾಕ್ಕೊಂಡು ಇದನ್ನು ಟ್ರಯಾಂಗಲ್ ಶೇಪಿಗೆ ತಗೊಳ್ಳಿ. ಒಂದು ನಿಮಿಷ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಹೀಗೆ ಒಂದ್ಸತಿ 2 ಅಥವಾ 3 ಹಾಕ್ಕೊಳ್ಳಿ. ಅದಕ್ಕಿಂತ ಜಾಸ್ತಿ ಹಾಕ್ಕೊಂಡ್ರೆ ಪ್ರೆಸ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಇನ್ನೊಂದು ಕಡೆಯನ್ನು ತಿರುಗಿಸ್ಕೊಂಡು ಹಾಕ್ಕೊಳ್ಳಿ. ಇದೀಗ ಲೈಟ್ ಬ್ರೌನ್ ಬರಬೇಕು ನೋಡಿ. ಅಲ್ಲಿ ತನಕ ಇದನ್ನು ಹಾಗೆ ಬೇಯಿಸ್ಕೊಳ್ಳಿ. ನಾನು ಇನ್ನೊಂದು ಹಾಕ್ಬಿಟ್ಟು ತೋರಿಸ್ತೀನಿ ನಿಮಗೆ. ನೋಡಿ ಒಂದ್ಸತಿ ಹೀಗೆ ಪ್ರೆಸ್ ಮಾಡಿ ಒಂದು 2-3 ಸೆಕೆಂಡ್ ಆದಮೇಲೆ ನಿಧಾನಕ್ಕೆ ಹೀಗೆ ಮಡಚ್ಕೊಳ್ಳಿ. ಒಂದು ಕಡೆ ಮಡಚ್ಕೊಂಡು ನಿಧಾನಕ್ಕೆ. ನಿಮಗೆ ಮಾಡೋಕ್ಕೆ ಬಂದರೆ ಈ ಥರ 3-4 ಹಾಕ್ಕೊಳ್ಳಿ. ಇಲ್ಲ ಅಂತ ಅಂದರೆ ನೀವು ಒಂದೊಂದೇ ಹಾಕ್ಕೊಂಡು ಮಾಡ್ಕೋತಾ ಹೋಗಿ. ನೋಡಿ ಪ್ರೆಸ್ ಮಾಡಿಟ್ಕೊಳ್ಳಿ ಈ ಕಡೆ ಒಂದ್ಸರಿ, ಆಮೇಲೆ ಈ ಕಡೆ ಒಂದ್ಸರಿ ತಿರುಗಿಬಿಟ್ಟು ಪ್ರೆಸ್ ಮಾಡಿಬಿಟ್ಟು ಎಣ್ಣೆಯಲ್ಲಿ ಬಿಡಿ. ನೋಡಿ ಇದು ಬ್ರೌನ್ ಬರ್ತಾ ಇದೆ ಲೈಟಾಗಿ.
ಈ ಕಲರ್ ಬಂದಿದೆಯಲ್ಲ ಇದೇ ಕಲರ್ ಇನ್ನೊಂದ್ ಕಡೆನೂ ಬರ್ಬೇಕು ನಿಮ್ಗೆ. ಸೊ ಇದು ನೋಡಿ ಇವಾಗ ರೆಡಿ ಇದೆ. ಈ ಕಲರಿಗೆ ಬಂದ ತಕ್ಷಣ ನೀವು ಎತ್ತಿಟ್ಕೋಬೇಕು. ಮತ್ತೆ ಇನ್ನೊಂದೇನ್ ಮಾಡ್ಬೇಕು ಅಂದ್ರೆ ಎತ್ತಿಟ್ಕೊಂಡ ತಕ್ಷಣ ನಾವು ಸಕ್ಕರೆ ಪುಡಿ ಮಾಡಿಟ್ಕೊಂಡಿದ್ವಲ್ಲ ಅದನ್ನ ಸ್ಪ್ರಿಂಕಲ್ ಮಾಡ್ಬೇಕು, ಅವಾಗ ಚೆನ್ನಾಗಿ ಹಿಡ್ಕೊಳತ್ತಿದ್ದೀಗೆ. ನಾನು ತೋರಿಸ್ತೀನಿ ನಿಮಗೆ ನೋಡಿ. ಇದನ್ನ ತಗೊಂಡಿದ್ದೀರಲ್ಲ, ಹೀಗೆ ಸಕ್ಕರೆ ಪುಡಿನ ಎರಡೂ ಕಡೆನೂ ಹಾಕ್ಕೊಳ್ಳಿ ನೋಡಿ. ಈ ಥರ ಜಾಸ್ತಿ ಬೇಡ, ಇಷ್ಟಿಷ್ಟು ಹಾಕ್ಕೊಂಡು ಇದನ್ನ ಎತ್ತಿಟ್ಕೊಂಡ್ರೆ ನೀಟಾಗಿ ಇದು ಸಕ್ಕರೆನ ಹೀರ್ಕೊಳುತ್ತೆ. ಬಿಸಿಯಲ್ಲಿ ತಣ್ಣಗಾದ್ಮೇಲೆ ಹಾಕಿದ್ರೆ ಅಷ್ಟು ಚೆನ್ನಾಗಿ ಹೀರ್ಕೊಳ್ಳೋದಿಲ್ಲ ನೋಡಿ. ಈ ಥರ ಹಾಕ್ಕೋಬೇಕು. ಸೊ ನೋಡಿದ್ರಲ್ಲ ಎಷ್ಟು ಬೇಗ ಸ್ವೀಟ್ ರೆಡಿ ಆಗುತ್ತೆ ಅಂತ ಹೇಳಿಬಿಟ್ಟು. ಇದು ಒಂದು ತಿಂದರೆ ಸುಮ್ಮನೆ ಇರೋಕ್ಕೆ ಆಗೋದಿಲ್ಲ, ಎರಡು ಮೂರು ತಿನ್ಬೇಕನ್ಸುತ್ತೆ. ಕಮ್ಮಿ ಸ್ವೀಟ್ ಇರುತ್ತೆ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಸೊ ಮನೆಯಲ್ಲಿ ಮಾಡಿ ನೀವು ಎತ್ತಿಟ್ಕೋಬೋದು. ಇವತ್ತು ನಾನು ಮಾಡಿದ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ.